ನಮೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ. ಓಂ ನಮೋ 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 ವಿಘ್ನೇಶ್ವರ. ಓಂ ನಮೋ ನಮೋ ವಿಘ್ನೇಶ್ವರ. ಪಾಂಚಾಂಕುಶಧರ ನಮೋ ನಮೋ. ಮೂಷಿಕವಾಹನ ನಮೋ ನಮೋ. ಪಾಂಚಾಂಕುಶಧರ ನಮೋ ನಮೋ. ಮೂಷಿಕವಾಹನ ನಮೋ ನಮೋ. ಲೋಕರಹಿತ ತ್ರಿಭುವನೇಶ್ವರ ವರಸುತ ನಿನಗೆ ನಮೋ ನಮೋ. ಲೋಕರಹಿತ ತ್ರಿಭುವನೇಶ್ವರ ವರಸುತ ನಿನಗೆ ನಮೋ ನಮೋ. ನಮೋ ನಮೋ ವಿಘ್ನೇಶ್ವರ. ಓಂ ನಮೋ ನಮೋ ವಿಘ್ನೇಶ್ವರ. ಕರುಣಾಭರಣ ನಮೋ ನಮೋ. ದುರಿತ ನಿವಾರಣ ನಮೋ ನಮೋ. ಕರುಣಾಭರಣ ನಮೋ ನಮೋ. ದುರಿತ ನಿವಾರಣ ನಮೋ ನಮೋ. ಕಲಾ ಸಂಘಕ್ಕೆ ಜಗತ್ಪಜೆ. ಕಲಾ ಸಂಘಕ್ಕೆ ಜಗತ್ಪಜೆ. ನಮೋ ನಮೋ ವಿಘ್ನೇಶ್ವರ. ಓಂ ನಮೋ ನಮೋ ವಿಘ್ನೇಶ್ವರ. ನಮೋ ನಮೋ ವಿಘ್ನೇಶ್ವರ. ಓಂ ನಮೋ ನಮೋ ವಿಘ್ನೇಶ್ವರ. ಓಂ ನಮೋ ನಮೋ ಹರ ಹರ ಜೈ ಜೈ. ಗಜವದನ ಬೇಡುವೆ. ಗಜವದನ ಬೇಡುವೆ. ಗೌರಿ ತನಯ ಜಗವಂದಿತನೆ. ಸುಜನರ ಪೊರೆ ಬರೆ
ಪಾದವನು ಸಾಧು ವಂದಿತನೆ ಆದರದಿಂದಲೇ ನಳಿನಾನ ಬದ್ರಿ ಪುರಂದರ ವಿಠಲನ ನಳಿನಾನ ಬದ್ರಿ ಪುರಂದರ ವಿಠಲನ ನಿರುತವು ನೆನೆವಂತೆ ದಯ ಮಾಡೋ ತಂದೆ ನಿರುತವು ನೆನೆವಂತೆ ದಯ ಮಾಡೋ ತಂದೆ ಗಜವದನ ಬೇಡುವೆ ಗೌರಿ ತನಯ ತ್ರಿಜಗವಂದಿತನೇ ಸುಜನರ ಪೊರೆವನೇ ಗಜವದನ ಬೇಡುವೆ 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 ಕನ್ನಡ ಕಲಾಭಿಮಾನಿಗಳೇ, ಕಲಾ ರಸಿಕರೇ, ಕಲಾ ಬಂಧುಗಳೇ, ನಮ್ಮ ಹಾಸನ ಜಿಲ್ಲೆಯ ಕಲಾ ರಸಿಕರೇ, ಕಲಾ ಬಂಧುಗಳೇ ಹಾಗೂ ಶ್ರೀರಂಗಪಟ್ಟಣ ತಾಲೂಕಿನ ಮಾದೇವಪುರ ಗ್ರಾಮದಿಂದ ಬಂದಿರತಕ್ಕಂಥ ಎಲ್ಲ ನನ್ನ ಕಲಾ ಬಂಧುಗಳೇ ಹಾಗೂ ಸ್ನೇಹಿತರೆ, ಈ ದಿವಸ ನಾವು ದಿವಂಗತ ಎನ್ ಲಿಂಗರಾಜ ಅರಸರವರಿಂದ ವಿರಚಿತವಾದ ದತ್ತ ಯಜ್ಞ ಅಥವಾ ಭೃಗುಮುನಿಯ ಗರ್ವಭಂಗ ಎಂಬ ಸುಂದರ ಶಿವಭಕ್ತಿಯುತವಾದ ಪೌರಾಣಿಕ ನಾಟಕವನ್ನ ತಮ್ಮ ಮುಂದೆ ಅಭಿನಯಿಸುತ್ತಿದ್ದೇವೆ. ಆದ್ದರಿಂದ ತಾವುಗಳು ನಮ್ಮಲ್ಲಿ ಯಾವುದೇ ತೊದಲುನುಡಿಗಳು ಬಂದರೂ ಕ್ಷೀರ ನ್ಯಾಯದಂತೆ ಮನ್ನಿಸಿ ನಮ್ಮನ್ನು ಪ್ರೋತ್ಸಾಹಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ನಾವು ಮಹದೇವಪುರ ಗ್ರಾಮದ ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಗ್ರಾಮದ ಕಲಾವಿದರುಗಳು. ಆದ್ದರಿಂದ ನಮ್ಮೆಲ್ಲರನ್ನು ಪ್ರೋತ್ಸಾಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ, ಜೈ ಹಾಸನಾಂಬ. ಜಯ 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 ಆದಿಶಕ್ತಿ ನಿನಗೆ ಮಂಗಳವಾಗಲಿ. ದೇವ, ನೀನಿಲ್ಲದೆ ಸೃಷ್ಟಿ ಇಲ್ಲ, ಸೃಷ್ಟಿ ಇಲ್ಲದೆ ಶೃಂಗಾರ ಲೀಲೆಗಳಿಲ್ಲ. ಅದಕ್ಕೆ ಆದಿಶಕ್ತಿ ಅನ್ನವಾದ ರೂಪವನ್ನು ನೋಡದೆ ಜ್ಯೋತಿ ರೂಪಾಕಾರನಾಗಿ ಕಾಣುತ್ತಿರುವೆ. ಈ ರೂಪರಹಿತವಾದ ಬಯಲ ಬೆಳಕಿನಲ್ಲಿ ನಾನೊಬ್ಬಳು ಏಕೆ ವಾಸ ಮಾಡಬೇಕು? ನೀ ರೂಪಾಕಾರನಾಗಿ ನನಗೊಂದು ಜಗತ್ತನ್ನು ನಿರ್ಮಿಸಿ ಶಾಂತಿಯನ್ನು ಕರುಣಿಸಬೇಕೆಂದು ಇದು ನಿನ್ನಲ್ಲಿ ಬೇಡಿಕೊಳ್ಳುವೆನು ಸ್ವಾಮಿ. ಅತ್ತ ನೋಡು ಆದಿಶಕ್ತಿ, ನಿನ್ನ ಮನದಾಸೆಯು ನನ್ನಲ್ಲಿ ಸೇರಿ ಒಂದು ರೂಪಾಕಾರವಾದ ಆಶಾಲೋಕದ ಅಂಡವು ಜನಿಸಿತು. ಅದು ಇನ್ನು ಸ್ವಲ್ಪ ಕಾಲದಲ್ಲಿಯೇ ನನ್ನ ಇಚ್ಛಾ ಮಾತ್ರದ ಬಾಯಿ ಬಿಟ್ಟು ಆದಿಶಕ್ತಿಯ ಬಾಳಿಗೆ ನೆರವಾಗುವುದು. ಇದು ನಿಶ್ಚಯವೇ ಪರಮಾತ್ಮ? ನಿಶ್ಚಯವಲ್ಲದೆ ನಿಜವಲ್ಲವೇ ದೇವಿ? ನಲಿದಾಡು ಬಾ
ನಿನಗೆಳೆ ಮನದೊಲು ನಿನಗೆಳೆ ಮನದೊಲು ಮರೆಯಾಗಿ ನಿಂತು ಮಾತನಾಡುತ್ತಿದ್ದ ಪರಮಾತ್ಮನು ಅದೇಕೆ ರೂಪಾಕಾರನಾಗಿ ಮೈದೋರಿದೆ? ಶಕ್ತಿ, ನಿನ್ನ ಭಕ್ತಿಯಿಂದ ಕೂಡಿದ ಈ ಸುಂದರವಾದ ರೂಪವನ್ನು ನೋಡಿ ನಿನ್ನೊಡನೆ ನೆರೆಯಬೇಕೆಂದು ಮನ ಮಾಡಿ ಬಂದಿರುವ ಆ ಒಂದು ರೂಪ. ಆ ರೂಪಿಗೆ ನೆರೆಯಲು ಸ್ಥಳವಿಲ್ಲ ಬ್ರಹ್ಮಾಂಡದಲ್ಲಿ. ನೆರೆಯಬೇಕಾದರೆ ಸರಸವಾಡಿ ಸೃಷ್ಟಿಗೆಲ್ಲ ಭಾಗಿಯಾಗಿ ನನ್ನ ಇಷ್ಟದಂತೆ ನಡೆದುಕೊಳ್ಳಬೇಕು. ಶಿವನು ಶಕ್ತಿಗೆ ಅಧೀನನಾಗಬೇಕೆಂಬುದೊಂದು ಕನಸು. ಜನಿಸು ಮರೆಯಲ್ಲಿ ಸರಸವಾಡುವುದೊಂದು ಹೊಲಸು. ಜನಿಸು ಜನ್ಮ ಶೃಂಗಾರತೆಯಲ್ಲಿ ಮರಳಿ ಉರುಳಿಸುವೆ ಮತ್ತೆ ಮನ ಮೋಹನಾಂಗಿಯಾಗಿ ತಿರುಗಿ ತಿರುಗಲೇಕಿನ್ನು ಬಾತರನೆ ಮರಗಿ ಮರಗಲೇಕಿನ್ನು ನಿಂತಿರ್ಪ ಶೃಂಗಾರ ಹರನೆ. ಶಕ್ತಿ ಸ್ವಾಮಿ ವೇದಾಗಮ ಶಿವೇ ಸಂಪೂರ್ಣ ರಾಜೇಶ್ವರಿ ಪ್ರಿಯೇ ಅನ್ನಪೂರ್ಣೆ ಓಂಕಾರಿಣಿ ಬಾದಾಸಾಯಿನಿ ಓಂಕಾರಿಣಿ ಬಾದಾಸಾಯಿನಿ ಮಮ ಪ್ರೇಮ ವರ್ತಿನಿ ಆನಂದಕಾರಿಣಿ ಮಮ ಪ್ರೇಮ ವರ್ತಿನಿ ಆನಂದಕಾರಿಣಿ ಓಂಕಾರಿಣಿ ಬಾದಾಸಾಯಿನಿ ತ್ರಿಪುರ ಸುಂದರಿ ಬಾರಾದೇಶ್ವರಿ ಶಿವನೊಲಿಮೆಯಲ್ಲಿ ನಲಿದಾದ ಶಿವನಾರಿ ತ್ರಿಪುರ ಸುಂದರಿ ಬಾರಾದೇಶ್ವರಿ ಶಿವನೊಲಿಮೆಯಲ್ಲಿ ನಲಿದಾದ ಶಿವನಾರಿ ಬಾರ ಮೈದಾರಿ ಶಿವಗಂಗರು ಮೈದಾರಿ ಶಿವಗಂಗರು ಕುಣಿಯುತ್ತವಾರ ನಡೆಯುತ್ತವಾರ ಓಂಕಾರ ನಾದದಲ್ಲಿ ಕುಣಿಯುತ್ತವಾರ ನಡೆಯುತ್ತವಾರ
ಬ್ರಹ್ಮಾಂಡ ಭೂಮಿಯಾಗಿ ಪರಿಣಮಿಸಲಿವೆ. ಪರಿಣಮಿಸಿತು. ಆದರೆ ಈ ಬ್ರಹ್ಮಾಂಡದ ಹೆಚ್ಚು ಕುಂದಣದ ಘನತೆಯನ್ನು ಸರಿಪಡಿಸುವ ಆ ಬ್ರಹ್ಮರುಗಳಾರು ದೇವ? ಅವರೇ ನನ್ನ ಮಾನಸ ಬ್ರಹ್ಮದಿಂದ ಕುಲವೆತ್ತಿ ರೂಪಾಕಾರವಾದ ನವಬ್ರಹ್ಮ ಋಷಿಗಳು. ಅವರಿಂದು ನನ್ನ ಪಂಚಾಕ್ಷರಿಯ ಪಂಚಭೂತಗಳ ಮಿಲನದಿಂದ ಸೃಷ್ಟಿಗೆ ಸಹಾಯಕರಾಗುವರು. ಅವರೆಲ್ಲಿ ಕಂಗಾಣದಿಬ್ಬರಿ ಬ್ರಹ್ಮಾಂಡದಲ್ಲಿ? ಅತ್ತ ನೋಡು ದೇವಿ, ನನ್ನ ಸತ್ವ ರಾಜಸ ತಮೋಗುಣಗಳ ಕಾರ 3-9 ರಾರಾಜಿಸುತ್ತಿರುವರ ನವಬ್ರಹ್ಮ ಋಷಿಗಳು. ನೋಡಿದಿರ ಪರಮಾತ್ಮ, ಆ ಋಷಿಗಳ ದಿವ್ಯ ತೇಜಸ್ಸು ಕಣ್ಣಿನ ನೋಟವನ್ನೇ ಹಿಂದಕ್ಕೆ ಸೆಳೆಯುತ್ತಿದೆ. ಅವರಾರು ಆ ನವಬ್ರಹ್ಮರುಗಳು? ನನಗೆ ತಿಳಿ ಹೇಳಿದೆಯಾ ಸ್ವಾಮಿ? ಹೇಳುವೆನು. ನನ್ನ ಪವಿತ್ರ ತಾಮಸ ಕಳೆಯಿಂದ ರೂಪವೆತ್ತಿದ ಗಾರ್ಗೇಯ, ಭಾರದ್ವಾಜ, ಗೌತಮ ಬ್ರಹ್ಮರುಗಳು. ಈಶ್ವರ, ಆ ಪಕ್ಕದಲ್ಲಿ ರತ್ನಾಂಬರವನ್ನುಟ್ಟು ರತ್ನಪೀಠದ ಮೇಲೆ ಕುಂಕುಮ ಕಾಂತಿಯನ್ನು ಅಲ್ಲಗಿಳಿಯುತ್ತಾ ರಂಜಿಸುತ್ತಿರುವ ಆ ಬ್ರಹ್ಮರುಗಳಾರು ದೇವ? ಅವರುಗಳೇ ನನ್ನ ಮಾನಸ ಬ್ರಹ್ಮದಿಂದ, ಅವರೇ ನನ್ನ ಪವಿತ್ರ ತಾಮಸ ಕಳೆಯಿಂದ ರೂಪವೆತ್ತಿದ ಗಾರ್ಗೇಯ, ಭಾರದ್ವಾಜ, ಗೌತಮ ಬ್ರಹ್ಮರುಗಳು. ಈಶ್ವರ, ಪಟ್ಟ ಮಡಿಯನ್ನುಟ್ಟು ಪರಾಗದ ಪೀಠದ ಮೇಲೆ ಪಾದಗಳ ಪ್ರಕಾಶವನ್ನು ಸೆಳೆಯುತ್ತಿರುವ ಆ ಪರಮದೇವರುಗಳ? ಅವರೇ ಆ ದೇವ ಬ್ರಹ್ಮರುಗಳು ಆಂಗಿರಸ ಕಶ್ಯಪರೆಂಬ ಸೃಷ್ಟಿಕರ್ತನ ಪ್ರತಿರೂಪಗಳು. ಅಲ್ಲದೆ ಅತ್ತ ನೋಡು ರಾಜೇಶ್ವರಿ, ತಾನೋರುವುದೆಷ್ಟು ದಕ್ಷತೆಯಿಂದ ಸೋಣತಂಬರವನ್ನು ಧರಿಸಿ ದಂತಪೀಠದ ಮೇಲೆ ದುದ್ಗಾಂಬುದಿಯ ಗಾಂಭೀರ್ಯವನ್ನು ಧಿಕ್ಕರಿಸಿ ಸಮಂತಕ ಮೈಬಣ್ಣವನ್ನು ಸೆಳೆಯುತ್ತಿರುವ ಧೀರನೇ ನನ್ನ ರಾಜಸದಿಂದ ಉದ್ಭವಿಸಿದ ದಕ್ಷ ಬ್ರಹ್ಮನು. ಸ್ವಾಮಿ, ಆದರೂ ಈ ಜಗತ್ತಿನಲ್ಲಿ ಅವರವರ ಧರ್ಮವನ್ನು ಪರೀಕ್ಷಿಸುವುದಕ್ಕಾಗಿ ಅದಾವ ಶಕ್ತಿಯನ್ನು ನಿರ್ಮಿಸಿರುವಿರಿ? ಅವರು ನಿನ್ನ ಮುನ್ನಿನ ಛಾಯಾಶಕ್ತಿಗಳು. ಬೆಲವೆಣ್ಣಂ ಪಡೆನಿಂ ಚೆಲುಪೆಣ್ಣೆ, ಇಡಿ ಮಿಡಿದ ಚೆಲುಕೇಶ ಮಿಡಿತಾಗಿ ಮುದ್ರಿಕೆಯ ನಡುಬಳಕೆ ಮಂದಾರ ಒಲ್ಲಿಯ ಸೊಬಗೆತ್ತ ಪೆಣ್ಣಂ ಪಡೆನಿಂ ಆದಿಶಕ್ತಿ. ಆ ಚೆಲುವು ನಿಮಗೆ ತಾ ಶಿವನೆಸರಿಗಿಂದು ಚೆಂದಿಲ್ಲ ಪರಪೆಣ್ಣ. ಚಂದದ ಪೆಣ್ಣಂ ನೋಡೆ ಅಂದದ ಕಲೆ ಪುಟ್ಟುಗೌ ಶಿರಕಳಗಿಂದ ಶಿರಬಾಗುವೆನು ಶಶಿರೇಖೆ ಮೂಡುವಳು ಮೃಡನೋಡು ನಿನ್ನ ಮೆಡದಿಯ ಮಾಯಾ ಮಾಯಾ ಶಿವಶಕ್ತಿಗೆ ನಮಸ್ಕರಿಸಿ. ಮಾಯಾ, ನಿನಗೆ ಮಂಗಳವಾಗಲಿ. ಮಾಯಾ, ನೀನೀಗಲೇ ಪ್ರಪಂಚದ ಘನದೃಷ್ಟಿಯನ್ನು ಪರೀಕ್ಷಿಸಲು ಮೀಸಲಾಗಿರು. ಈಗ ನನ್ನ ಮಾನಸ ಬ್ರಹ್ಮನಾದ ದಕ್ಷ ಬ್ರಹ್ಮನು ಜಗತ್ ಸೃಷ್ಟಿಗಾಗಿ ಮಕ್ಕಳನ್ನು ಬೇಡುತ್ತಾ ಉಗ್ರವಾದ ತಪಸ್ಸನ್ನು ಮಾಡುತ್ತಿರುವನು. ನೀನು ಅವನಲ್ಲಿಗೆ ಹೋಗಿ ನಿನ್ನ ಮಾಯೆಯನ್ನು ಬೀರು. ಅದರಲ್ಲಿ ದಕ್ಷನು ಜಯಶೀಲನಾದರೆ ಅವನಿಗೆ ಬೇಕಾದ ವರಗಳನ್ನು ಕೊಡುವೆನು. ಆನಂತರ ನಾನೀಗಲೇ ಬ್ರಹ್ಮಾಂಡದ ಅಷ್ಟದಳ ಪರ್ವತದ ಕಳಸಪ್ರಾಯವಾಗಿರುವ ಕನಕಾದ್ರಿಯಲ್ಲಿ ಕೈಲಾಸಪತಿಯಾಗಿ ನೆಲೆಸುವೆನು. ದೇವಿ, ಸ್ವಾಮಿ, ನೋಡಿದೆಯಾ ನನ್ನ ಇಚ್ಛಾ ಮಾತ್ರದಿಂದ ಹುಟ್ಟಿದ ಈ ಜಗತ್ತನ್ನು? ನೋಡಿದೆನು ಪರಮಾತ್ಮ. ಚಿನ್ನದ ಭರಣಿಯಂತೆ ಹೊಳೆಯುತ್ತಿರುವ ಈ ಜಗತ್ತು ನನ್ನ ಲೀಲಾಭವನವಾಯಿತು. ಆ ಭುವನದಲ್ಲಿ ನಲಿದಾಡೋ ಆಡುವೆನು ಸ್ವಾಮಿ, ಶಿವನನ್ನ ಕೂಡಿ ನಲಿದಾಡುವೆನು. ಹೃದಯವು ಸ್ವರ ಹಾಡಿದೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ. ಹೃದಯವು ಸ್ವರ ಹಾಡಿದೆ, ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸತಿ ಬಾರೆ.
ಶೀತಲ ಕಿರಣದ ಸುಖ ಸ್ಪರ್ಶಕ್ಕೆ ನೈದಿಲೆ ಕಾದಿದೆ ಚಂದ್ರನ ನಗೆಗಾಗಿ ಶೀತಲ ಕಿರಣದ ಸುಖ ಸ್ಪರ್ಶಕ್ಕೆ ವೀಣೆಯು ಕಾದಿದೆ ವೈನಿಕ ಚತುರನು ನೀಡುವ ನಾದದ ಆನಂದಕ್ಕೆ ಸಂಭ್ರಮ ಬಲದಲ್ಲಿ ದೇವಿ ಸಂಭ್ರಮ ಬಲದಲ್ಲಿ ಸಂಗಮವೆಂಬುದಲ್ಲಿ ಸಂಭ್ರಮ ಬಲದಲ್ಲಿ ಸಂಗಮವೆಂಬುದಲ್ಲಿ ಸಂಭ್ರಮ ಬಲದಲ್ಲಿ ಸಂಗಮವೆಂಬುದಲ್ಲಿ ಸಂಭ್ರಮ ಬಲದಲ್ಲಿ ಸಂಗಮವೆಂಬುದಲ್ಲಿ ಮಾಲಯ ಹಿಡಿದು ನಾಯಕಿ ಬರುವ ವರವ ಕೊಡುವ ಚೆಲುವ ನರಸುತ ಮಾಲಯ ಹಿಡಿದು ನಾಯಕಿ ಬರುವ ವರವ ಕೊಡುವ ಚೆಲುವ ನರಸಿ ಹೃದಯವು ಸ್ವರ ಹಾಡಿದೆ ಆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸವಿಬಾರೆ ಸ್ವರದಲ್ಲಿ ಶ್ರುತಿಯಾಗಿ ಬೆರೆಯುವ ಸವಿಬಾರೆ ಹೃದಯವು ಸ್ವರ ಹಾಡಿದೆ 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 ಸುಖದ ಸುಖದ ಸ್ಥಿತಿಯ ಒಲವ ಭಾವವಿಲ್ಲ ಅದುವೇ ಜೀವನ ಅದುವೇ ಜೀವನ ಸುಖದ ಸ್ವಪ್ನಗಾನ ನಿತ್ಯ ಆಸೆಗಾನ ಒಲವ ಭಾವವಿಲ್ಲ
ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಜಯ ಕೈಲಾಸವಾಸ ಜಯ ನಿಜ ಮನದ ನಿವಾಸ ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಸಕಲ ಜಯ ಸಕಲೋದಾರ ಜಯ ಜಯ ಕೈಲಾಸ ವಾಸ ಜಯ ನಿಜ ಮನದ ನಿನ್ನನೆ ನಂಬಿದೆ ನಿನ್ನನೆ ಭಜಿಸಿದೆ ಸಂತಾನ ಭಾಗ್ಯವ ನಾ ಹಂಬಲಿಸಿದೆ ನಿನ್ನನೆ ನಂಬಿದೆ ನಿನ್ನನೆ ಭಜಿಸಿದೆ ಸಂತಾನ ಭಾಗ್ಯವ ನಾ ಹಂಬಲಿಸಿದೆ ಭಕ್ತರ ಬಂದು ಕರುಣಾ ಸಿಂಧು ಭಕ್ತರ ಬಂದು ಕರುಣಾ ಸಿಂಧು ದಯ ಮಾಡಿ ವರ ನೀಡು ನೀ ಬೇಗ ಬಂದು ದಯ ಮಾಡಿ ವರ ನೀಡು ನೀ ಬೇಗ ಬಂದು ಜಯ ಜಯ ಕೈಲಾಸ ವಾಸ ಜಯ ನಿಜ ಮನದ ನಂದಿ ವಾಹನನೆ ಓಂಕಾರನೆ ಕೊರೆಯು ಕೇಳದೇನೋ ಬೇಡಿಕೊಂಡೆ ಪರಶಿವನೆ ಬಂದು ಪೂರೈಸು ಬಯಕೆಯನ್ನು ನಂದಿ ವಾಹನನೆ ಓಂಕಾರನೆ ಕೊರೆಯು ಕೇಳದೇನೋ ಬೇಡಿಕೊಂಡೆ ಪರಶಿವನೆ ಬಂದು ಪೂರೈಸು ಬಯಕೆಯನ್ನು ಭಕ್ತ ವತ್ಸಲನೆ ಎನ್ನ ಪ್ರಾರ್ಥನೆ ಕೇಳದೇನ ಸ್ವಾಮಿ ಭಕ್ತ ವತ್ಸಲನೆ ಎನ್ನ ಪ್ರಾರ್ಥನೆ
ಜಯ ಕೈಲಾಸ ವಾಸ ಜಯ ನಿಜ ಮನದ ನಿವಾಸ ಜಯ ಶಿವ ಶಂಕರ ಜಯ ಪರಮೇಶ್ವರ ಪರಮಾತ್ಮ ಜಯ ಶಿವ ಶಂಕರ ಜಯ ಪರಮೇಶ್ವರ ಜಯ ಸಕಲೋದ್ಧಾರ ಜಯ ಸಕಲೋದ್ಧಾರ ಜಯ ಜಯ ಕೈಲಾಸ ವಾಸ ಜಯ ನಿಜ ಮನದ
ಹಾಡೋದೆ ಮನಸ್ಸು Dime taca jano taca dime taca ta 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 taca dime ta jano taca dime ta jano taca dime ta jano ta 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 taca dime taca jano ta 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 takida jano ta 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 Dime taca jano dime taca jano ta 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 tam taca dime taca jano dime taca jano ta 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 tam taca dime taca jano dime taca dime taca jano dime taca jano pajjem taca jem takida jem sadikina tam sadikina tam pajjem taca jem takida jem sadikina tam pajjem taca jem takida jem sadikina tam sadikina tam ಶಂಕರ, ಮಳೆ ಬಿಸಿಲುಗಳ ತಾಪವನ್ನು ಸೈರಿಸಿಕೊಂಡು ನೀನು ಓರ್ವನೇ ನನ್ನ ಏಕಮಾತ್ರ ದೇವನಿಂದ ನಿನ್ನನ್ನು ಭಜಿಸಿದನು. ನಿರಂಜನ ಮೂರ್ತಿ, ನನಗೊಂದು ಕಾಮ್ಯಾರ್ಥದ ಫಲವನ್ನು ಕರುಣಿಸು. ಇಂದಿನ ದಿವಸ ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ನನ್ನ ಧರ್ಮಪತ್ನಿ ವೇದವತಿಯು ತನಗಾಗುವ ಸಂತಾನವನ್ನು ಬಯಸಿ ಬಾಯಿ ಬಿಟ್ಟು ಕುಳಿತು. ಬಾಯಿ ಬರಬಾರದೆಂದು ಕನಕಾದ್ರಿಯಲ್ಲಿ ನಿಲ್ಲಬೇಡ ಸ್ವಾಮಿಯೇ, ಬಂದೆನ್ನ ಮನದ ಆಸೆಯನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳುವೆ. ದಕ್ಷ ಬ್ರಹ್ಮ, ನಿನಗೆ ಮಂಗಳವಾಗಲಿ. ತಂದೆಯಾಯನ ದೇವ, ಇಗೋ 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 ನಿನಗೆ ನನ್ನ ಅನಂತ ನಮಸ್ಕಾರಗಳು. ದಕ್ಷ ಬ್ರಹ್ಮ, ನನ್ನನ್ನು ಭಜಿಸಲು ಕಾರಣವೇನು? ಪರಮಾತ್ಮ, ನನಗೊಂದು ಕಾಮ್ಯಾರ್ಥದ ಫಲವನ್ನು ಕರುಣಿಸು ಪರಮಾತ್ಮ. ನಿನಗಿಲ್ಲ ನಿನ್ನ ಉದರಲ್ಲಿ ಸಂತಾನ ದಕ್ಷ ಬ್ರಹ್ಮ. ಆದರೆ ನಿನ್ನ ಶಿವಭಕ್ತಿ ಎಂಬ ಗಿಡವು ಹೂ ಬಿಟ್ಟು ಕಾಯಾಗಿ ಅನೇಕ ಹಣ್ಣುಗಳಿಂದ ಕೂಡಿದ ವೃಕ್ಷವಾಗಿರುವುದು. ಹೀಗಿರುವಾಗ ನೀನೇಗೆ ಚಿಂತಿಸುವೆ ನಿನ್ನ ಪೂರ್ವಕರ್ಮದ ಋಣಾನುಬಂಧಕ್ಕೆ? ಪೂರ್ವ ಕರ್ಮದ ಋಣಾನುಬಂಧ ಎಲ್ಲಿಂದ ಬಂತು ದೇವ? ನಿನ್ನನ್ನು ನೋಡಿದ ಮೇಲೆ ಪೂರ್ವ ಕರ್ಮದ ಋಣಾನುಬಂಧ. ಪರಮಾತ್ಮ, ನೀ ಕೊಡದ ವಸ್ತುವಿಲ್ಲ ಈ ಬ್ರಹ್ಮಾಂಡದಲ್ಲಿ, ನೀನ್ ಹರಿಯದ ವಸ್ತುವಿಲ್ಲ ಈ ಜಗತ್ತಿನಲ್ಲಿ. ನಿಜ ಭಕ್ತನನ್ನು ನಿರಾಕರಿಸದೆ ಸಂತಾನವನ್ನು ಕರುಣಿಸಬೇಕೆಂದು ಬೇಡಿಕೊಳ್ಳಿ. ದಕ್ಷ ಬ್ರಹ್ಮ, ಸ್ತ್ರೀ ಪುರುಷರುಗಳಲ್ಲಿ ಅದಾವ ಸಂತಾನವನ್ನು ಬಯಸುತ್ತಿರುವೆ? ಪರಮಾತ್ಮ, ಗಂಡು ಮಕ್ಕಳ ಭಾಗ್ಯಕ್ಕಿಂತಲೂ ಹೆಣ್ಣು ಮಕ್ಕಳ ಭಾಗ್ಯವೇ ಭಾಗ್ಯ. ಆ ಹೆಣ್ಣನ್ನು ಕನ್ಯಾದಾನ ಮಾಡಿ ಪುಣ್ಯವನ್ನು ಗಳಿಸಿದರೆ ಆ ಕನ್ಯಾದಾನದಿಂದ ಕೋಟಿ ಯಜ್ಞ ಫಲಗಳು ದೊರಕುವು. ಅವರು ಸುಪುತ್ರಿಯರಾದರೆ ಇಹಪರಗಳನ್ನು ಸರಿಗೊಳಿಸುವ ಸೂತ್ರಧಾರಕರಾಗಿ ತಂದೆ ತಾಯಿಯರಲ್ಲಿ ಮೋಕ್ಷದ ಹಾದಿಯನ್ನು ಕಲ್ಪಿಸುವುದು. ಆ ಹೆಣ್ಣು ಮಕ್ಕಳ ಪ್ರೀತಿಯು ತಂದೆ ತಾಯಿಗಳಲ್ಲಿ ಗಂಡಿಗಿಂತಲೂ ಅಪಾರವಾಗಿರುವುದು. ಆದ್ದರಿಂದ
ದಯಮಾಡಿ ಆದಿಶಕ್ತಿಯ ಕಲೆಗಳುಳ್ಳ ಸಾವಿರಾರು ಪುತ್ರಿಯರನ್ನು ಕರುಣಿಸಬೇಕೆಂದು ನಿನ್ನ ವಿವೇಕಕ್ಕೆ ಮೆಚ್ಚಿದನು ದಕ್ಷ ಬ್ರಹ್ಮ. ಯಾವ ಸುರಗಂಧರ್ವರ ಸುರಭೂಮಿಯಲ್ಲಿ ಪುತ್ರಿಯರ ವಾತ್ಸಲ್ಯವೆಂಬ ಒಂದು ಧರ್ಮವನ್ನು ಪ್ರತಿಷ್ಠೆ ಮಾಡಬೇಕೆಂದಿರುವ ನೀನೇ ಭಾಗ್ಯಶಾಲಿ. ಅದು ಆದಿಶಕ್ತಿಯು ಅನಂತ ರೂಪವನ್ನು ಹೊಂದಿ ಬಹು ಸುಂದರವಾಗಿ ಬರುತ್ತಿರುವ ನಿನ್ನ ಬಹುಮಂದಿ ಪುತ್ರಿಯರನ್ನು ನಿನ್ನ ದಕ್ಷ ಮಂದಿರಕ್ಕೆ ಕರೆದುಕೊಂಡು ಹೋಗಿ ಅವರಿಗೆ ಕಲ್ಯಾಣವನ್ನು ಮಾಡಿ ನಿನ್ನ ಧರ್ಮಪತ್ನಿ ವೇದವತಿಯೊಡನೆ ಸುಖವಾಗಿ ಬಾಳುತ್ತಾರೆ. ಧನ್ಯೋಸ್ಮಿ ತಂದೆ, ಧನ್ಯೋಸ್ಮಿ. ನಮಸ್ತೆ ಸರ್ವೇ ನಮಸ್ತೆ ಭೂತನಾಥ ನಮಸ್ತೆ ಮಹಾದೇವ ಮಹಾದೇವ
ರೂಪನು ನಿತ್ಯ ನಿರಂಜನನು ಜಂಗುಮನು ಆದ ಪರಮೇಶ್ವರನ ದೈವ ಪ್ರಕೃತಿಯಲ್ಲಿ ಜನ್ಮವೆತ್ತಿದ ದಕ್ಷ ಬ್ರಹ್ಮನು ನವಬ್ರಹ್ಮರುಗಳಿಗೆ ಅಧಿನಾಯಕನೆಂದು ಮೆರೆಯುತ್ತಿರುವನು. ಆದರೆ ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಅನೇಕ ಪುತ್ರಿಯರಿಗೆ ಕಲ್ಯಾಣ ಮಂಟಪವನ್ನು ನಿರ್ಮಿಸಿರುವನು. ಸಕಲ ಸುರಗಂಧರ್ವರಿಗೂ ತನ್ನ ಸುತಿರೆಯನ್ನು ಕೊಟ್ಟು ಲಗ್ನ ಮಾಡಬೇಕೆಂದು ನಿರ್ಮಿಸಿರುವ ಕಲ್ಯಾಣ ಮಂಟಪವು ಕೋಟಿ ಮಿಂಚಿಗಳು ಏಕಕಾಲದಲ್ಲಿ ಮಿಂಚಿ ಬರುವ ಪ್ರಕಾಶದಂತೆ ಹೊಳೆಯುತ್ತಿರುವುದು. ಇರಲಿ, ನಾನು ಈಗಲೇ ಹೋಗಿ ಈ ವಿಚಾರವನ್ನು ಪರಮಾತ್ಮನಿಗೆ ತಿಳಿಸಿ ಶ್ರೀಮನ್ನಾರಾಯಣನಿಗೆ ತಿಳಿಸಿ ಮುಂದಿನ ಕಾರ್ಯದಲ್ಲಿ ವರ್ತಿಸುವೆನು. ಮಹಾದೇವ ಮಹಾದೇವ. ಶಾರದೆ ದಯ ತೋರಿದೆ, ಶಾರದೆ ದಯ ತೋರಿದೆ, ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ ಶಾರದೆ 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 ಶಾರದೆ. ಮಹಾದೇವ ಮಹಾದೇವ. ಆಲ ಬೆಳಕಿನಲ್ಲಿ ಬಿಳಿಯ ಕಮಲದಲ್ಲಿ ಬಿಳಿಯ ವಸ್ತ್ರವನ್ನು ಧರಿಸಿ, ಆಲ ಬೆಳಕಿನಲ್ಲಿ ಬಿಳಿಯ ಕಮಲದಲ್ಲಿ ಬಿಳಿಯ ವಸ್ತ್ರವನ್ನು ಧರಿಸಿ, ಬಿಳಿಯ ಕುಸುಮಗಳ ಮಾಲೆ ಕೊರಳಲಿರ ಬೆಳ್ಳಿ ವೀಣೆಯನ್ನು ನುಡಿಸಿ, ನಿನ್ನ ಕಂಗಳ ಬೆಳಕನ್ನು ನನ್ನ ಕಂಗಳಲ್ಲಿ ತುಂಬಿದೆ. ಮಹಾದೇವ ಮಹಾದೇವ. ನಿನ್ನ ಕಂಗಳ ಬೆಳಕನ್ನು ನನ್ನ ಕಂಗಳಲ್ಲಿ ತುಂಬಿದೆ, ಏಳು ಮಗುವೆ ಮೇಲೇಳು ಎಂದು ಹೊಸ ಬಾಳ ತಂದೆಯಮ್ಮ. ಏಳು ಮಗುವೆ ಮೇಲೇಳು ಎಂದು ಹೊಸ ಬಾಳ ತಂದೆಯಮ್ಮ. ಶಾರದೆ ದಯ ತೋರಿದೆ, ನಿನ್ನ ಶಾರದೆ ದಯ ತೋರಿದೆ, ನಿನ್ನ ಕರುಣೆಯ ಕಡಲಲ್ಲಿ ಮುತ್ತಾದೆ ಮುತ್ತಾದೆ. ಶಾರದೆ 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 ಶಾರದೆ. ಮಹಾದೇವ ಮಹಾದೇವ. ಅಂಧಕಾರದಲ್ಲಿ ಬಂದು ಬಳಲುತ್ತಿರೆ ಬಂದು ಕೈಯ ಹಿಡಿದೆ, ಅಂಧಕಾರದಲ್ಲಿ ಬಂದು ಬಳಲುತ್ತಿರೆ ಬಂದು ಕೈಯ ಹಿಡಿದೆ, ಕಂದ ಏಗಳುವೆ ಮುಂದೆ ದಾರಿಯಿದೆ ಎಂದು ನೀನೆ ನುಡಿದೆ. ತಂದೆ ತಾಯಿಯ ಪುಣ್ಯವೋ ನಾನೆಂದು ಮಾಡಿದ ಪೂಜೆಯೋ. ಮಹಾದೇವ ಮಹಾದೇವ. ತಂದೆ ತಾಯಿಯ ಪುಣ್ಯವೋ ನಾನೆಂದು ಮಾಡಿದ ಪೂಜೆಯೋ, ಇಂದು ನಿನ್ನ ಕೃಪೆಯಿಂದ ನಾನು ಆನಂದ ಪಡೆದನಮ್ಮ. ಇಂದು ನಿನ್ನ ಕೃಪೆಯಿಂದ ನಾನು ಆನಂದ ಪಡೆದನಮ್ಮ. ಶಾರದೆ ದಯ ತೋರಿದೆ,